23ನೇ ಸಂಧಿ ಅಪರೋಕ್ಷ ತಾರತಮ್ಯ ಸಂಧಿ ಅಥವಾ ಕಲ್ಪಸಾಧನ ಸಂಧಿ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು ಆದರದಿ ಕೇಳುವುದು ಏಕವಿಂಶತಿ ಮತ ಪ್ರವರ್ತಕ ಕಾಕುಮಾಯಿಗಳ ಕುಹಕ ಯುಕ್ತಿ ನಿರಾಕರಿಸಿ ಸರ್ವೋತ್ತಮನು ಹರಿಯೆಂದು ಸ್ಥಾಪಿಸಿದ ಶ್ರೀಕಳತ್ರನ ಸದನ ದ್ವಿಜ ಪಪಿನಾಕಿ ಸನ್ನುತ ಮಹಿಮ ಪರಮ ಕೃಪಾ ಕಟಾಕ್ಷದಿ ನೋಡು ಮಧ್ವಾಚಾರ್ಯ ಗುರುವರ್ಯ ಮಧ್ವಾಚಾರ್ಯ ಗುರುವರ್ಯ ವೇದ ಮೊದಲಾಗಿ ಪಮಲ ಮೋಕ್ಷಾಧಿಕಾರಿಗಳಾದ ಜೀವರ ಸಾಧನಗಳ ಪರೋಕ್ಷ ನಂತರ ಲಿಂಗಭಂಗವನು ಸಾಧುಗಳು ಚಿತ್ತೈಪುದನ್ನ ಪರಾಧಗಳ ನೋಡದಲೆ ಚಕ್ರ ಗದಾಧರನು ಪೇಳಿಸಿದ ತೆರದಂದದಲ್ಲಿ ಪೇಳುವೆನು ತೆರದಂದದಲ್ಲಿ ಪೇಳುವೆನು ತೃಣಕ್ರಿಮಿ ದ್ವಿಜ ಪಶುನರೋತ್ತಮ ಜನಪನರ ಗಂಧರ್ವ ಗಣರಿವರನಿ ಪರಂಶವಿಹೀನ ಕರ್ಮ ಸುಯೋಗಿಗಳು ಎಂದು ತನು ಪ್ರತೀಕದಿ ಬಿಂಬನ ಉಪಾಸನವಗೈಯುತ ಇಂದ್ರಿಯಜ ಕರ್ಮನವರತ ಹರಿಗರ್ಪಿಸುತ ನಿರ್ಮಮರು ಎನಿಸುವರು ನಿರ್ಮಮರು ಎನಿಸುವರು ಏಳು ವಿಧ ಜೀವಗಣ ಬಹಳ ಸುರಾಳಿ ಸಂಖ್ಯಾ ನೇಮ ಉಳ್ಳದು ತಾಳಿನರ ದೇಹವನ್ನು ಬ್ರಾಹ್ಮಣ ಕುಲದಲವತರಿಸಿ ಸ್ಥೂಲ ಕರ್ಮವ ತೊರೆದು ಗುರುಗಳು ಪೇಳಿದರ್ಥವ ತಿಳಿದು ತತ್ತತ್ಕಾಲ ಧರ್ಮ ಸಮರ್ಪಿಸುತಿಹರು ಕರ್ಮಯೋಗಿಗಳು ಕರ್ಮಯೋಗಿಗಳು ಹೀನ ಕರ್ಮಗಳಿಂದ ಬಹುವಿಧ ಯೋನಿಯಲ್ಲಿ ಸಂಚರಿಸಿ ಪ್ರಾಂತಕ್ಕೆ ಮಾನುಷತ್ವವನೈದಿ ಸರ್ವೋತ್ತಮನು ಹರಿ ಎಂಬ ಜ್ಞಾನ ಭಕ್ತಿಗಳಿಂದ ವೇದೋಕ್ತಾನುಸಾರ ಸಹಸ್ರ ಜನುಮಾನ್ ನ್ಯೂನ ಕರ್ಮವ ಮಾಡಿ ಹರಿಗರ್ಪಿಸಿದ ನಂತರದಿ ಹರಿಗರ್ಪಿಸಿದ ನಂತರದಿ ಹತ್ತು ಜನುಮಗಳಲ್ಲಿ ಹರಿ ಸರ್ವೋತ್ತಮ ಸುರಾಸುರ ಗಣಾರ್ಚಿತ ಚಿತ್ರ ಕರ್ಮ ವಿಶೋಕನಂತಾನಂತ ರೂಪಾತ್ಮ ಸತ್ಯ ಸತ್ಯ ಸಂಕಲ್ಪ ಜಗದುತ್ಪತ್ತಿ ಸ್ಥಿತಿ ಲಯ ಕಾರಣ ಜರ ಮೃತ್ಯುವರ್ಜಿತನೆಂದು ಉಪಾಸನೆಗೈದ ತರುವಾಯ ಉಪಾಸನೆಗೈದ ತರುವಾಯ ಮೂರು ಜನುಮಗಳಲ್ಲಿ ದೇಹಾಗಾರ ಪಶುಧನ ಪತ್ನಿ ಮಿತ್ರ ಕುಮಾರ ಮಾತಾ ಪಿತೃಗಳಲ್ಲಿ ಸ್ನೇಹಕ್ಕಿಂತಧಿಕ ಮಾರಮಣನಲ್ಲಿ ಬಿಡದೆ ಮಾಡುವ ಸೂರಿಗಳು ಈ ಉಕ್ತ ಜನುಮವ ಮೀರಿ ಪರಮಾತ್ಮನ ಸ್ವದೇಹದಿ ನೋಡಿ ಸುಖಿಸುವರು ನೋಡಿ ಸುಖಿಸುವರು ದೇವಗಾಯಕ ಜಾನಚಿರ ಪಿತೃದೇವರೆಲ್ಲರೂ ಜ್ಞಾನಯೋಗಿಗಳಾವ ಕಾಲಕು ಪುಷ್ಕರ ಶನೈಶ್ಚರ ಉಷಾ ಸ್ವಾಹ ದೇವಿ ಬುಧ ಸನಕಾದಿಗಳು ಮೇಘಾವಳಿ ಪಪರ್ಜನ್ಯ ಸಾಂಶರು ಈ ಉಭಯಗಣದೊಳಗಿವರು ವಿಜ್ಞಾನಯೋಗಿಗಳು ವಿಜ್ಞಾನಯೋಗಿಗಳು ಭರತ ಖಂಡದಿ ನೂರು ಜನುಮವ ಧರಿಸಿ ನಿಷ್ಕಾಮಕ ಸುಕರ್ಮಾಚರಿಸಿದ ನಂತರದಿ ದಶ ಸಾಹಸ್ರ ಜನುಮದಲ್ಲಿ ಉರುತರ ಜ್ಞಾನವನ್ನು ಪಡೆದೈದಾರು ದಶ ದೇಹದಲ್ಲಿ ಭಕುತಿಯ ನಿರವಧಿಕನಲಿ ಮಾಡಿ ಕಾಂಬರು ಬಿಂಬರೂಪವನು ಕಾಂಬರು ಬಿಂಬರೂಪವನು ಸಾಧನಾತ್ ಪೂರ್ವದಲ್ಲಿ ಇವರಿಗನಾಧಿಕಾಲ ಅಪರೋಕ್ಷವಿಲ್ಲ ನಿಷೇಧ ಕರ್ಮಗಳಿಲ್ಲ ನರಕ ಪ್ರಾಪ್ತಿ ಮೊದಲಿಲ್ಲ ವೇದ ಶಾಸ್ತ್ರಗಳಲ್ಲಿ ಇಪ್ಪ ವಿರೋಧ ವಾಕ್ಯವ ಪರಿಹರಿಸಿ ಮಧುಸೂದನನೆ ಸರ್ವೋತ್ತಮೋತ್ತಮನೆಂದು ಸುಖಿಸುವರು ಉತ್ತಮನೆಂದು ಸುಖಿಸುವರು ಸತ್ಯಲೋಕಾಧಿಪನ ಪಿಡಿದು ಶತಸ್ಥ ದೇವಗಣಾಂತರೆಲ್ಲರೂ ಭಕ್ತಿಯೋಗಿಗಳೆಂದು ಕರೆಸುವರಾವ ಕಾಲದಲ್ಲಿ ಭಕ್ತಿಯೋಗ್ಯರ ಮಧ್ಯದಲ್ಲಿ ಸದ್ಭಕ್ತಿ ವಿಜ್ಞಾನಾದಿ ಗುಣದಿಂದುತ್ತಮೋತ್ತಮ ಬ್ರಹ್ಮವಾಯು ವಾಣಿವಾಗ್ದೇವಿ ವಾಣಿವಾಗ್ದೇವಿ
ಋಜುಗಣಕ್ಕೆ ಭಕ್ತ್ಯಾದಿ ಗುಣ ಸಾಹಜವೆನಿಸುವು ಕ್ರಮದಿ ವೃದ್ಧ್ಯಾಬ್ಜಜ ಪದವಿ ಪರ್ಯಂತ ಬಿಂಬೋಪಾಸನವು ಅಧಿಕ ಋಜಿನ ವರ್ಜಿತರಿವರೊಳಗೆ ತ್ರಿಗುಣ ಜವಿಕಾರಗಳಿಲ್ಲವೆಂದಿಗೂ ದ್ವಿಜ ಫಣಿಪ ಮೃಡ ಶಕ್ರ ಮೊದಲಾದವರೊಳಿರುತಿಹವು ಸಾಧನಾತ್ ಪೂರ್ವದಲ್ಲಿ ಈ ರುಜ್ವಾದಿ ತಾತ್ವಿಕರಣಿಪಸುರ ಗಣನಾದಿ ಸಾಮಾನ್ಯ ಪರೋಕ್ಷಿಗಳೆಂದು ಕರೆಸುವರು ಸಾಧನೋತ್ತರ ಸ್ವಸ್ವಬಿಂಬ ಉಪಾಧಿರಹಿತಾದಿತ್ಯನಂದದಿ ಸಾದರದಿ ನೋಡುವರು ಅಧಿಕಾರಾನುಸಾರದಲ್ಲಿ ಚಿನ್ನ ಭಕ್ತರು ಎನಿಸುತಿಹರು ಸುಪರ್ಣ ಶೇಷಾದ್ಯಮರರೆಲ್ಲ ಅಚಿನ್ನ ಭಕ್ತರು ನಾಲ್ವರೆನಿಪರು ಭಾರತಿ ಪ್ರಾಣ ಸನ್ನೊಡಲ ವಾಗ್ದೇವಿಯರು ಫಣೆಗಣ್ಣ ಮೊದಲಾದವರೊಳಗೆ ತತ್ತನ್ನಿಯಾಮಕರಾಗಿ ವ್ಯಾಪಾರವನೆ ಮಾಡುವರು ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದ ಕನುಮಾನವಿಲ್ಲೆಂದೆನು ತದೃಢ ಭಕ್ತಿಯಲ್ಲಿ ಭಜಿಪರ್ಗೆ ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡನೆಲ್ಲ ಕರ್ಮಗಳಾನೆ ಮಾಡುವೆನೆಂಬ ಮನುಜರ ನರಕ ಕೈದಿಸುವ ದೇವ ಋಷಿ ಪಿತೃ ನೃಪ ನರರ ನಿಪರೈವರೊಳು ನೆಲೆಸಿದ್ದು ಅವರ ಸ್ವಭಾವ ಕರ್ಮವ ಮಾಡಿಪ ಒಂದು ರೂಪದಲ್ಲಿ ಭಾವಿ ಬ್ರಹ್ಮನು ಕೂರ್ಮ ರೂಪದಲ್ಲಿ ವಿರಿಂಚಾಂಡವನು ಬೆನ್ನಿಲಿ ತಾವಹಿಸಿ ಲೋಕಗಳ ಪೊರೆವನು ದ್ವಿತೀಯ ರೂಪದಲ್ಲಿ ಗುಪ್ತನಾಗಿದ್ದ ನಿಲ ದೇವ ದ್ವಿಸಪ್ತ ಲೋಕದ ಜೀವರೊಳಗೆ ತ್ರಿಸಪ್ತ ಸಾವಿರದಾರು ನೂರು ಶ್ವಾಸ ಜಪಗಳನು ಸುಪ್ತಿ ಸ್ವಪ್ನದಿ ಜಾಗೃತಿಗಳ ಲಾಪ್ತನಂದದಿ ಮಾಡಿಸಿ ಲುಪ್ತ ಭೋಗಗಳೀವ ಪ್ರಾಂತಕ್ಕೆ ತೃತೀಯ ರೂಪದಲ್ಲಿ ಶುದ್ಧ ಸತ್ವಾತ್ಮಕ ಶರೀರದೊಳಿದ್ದ ಕಾಲಕುಲಿಂಗ ದೇಹವು ಬದ್ಧವಾಗದು ದಗ್ಧ ಪಟದೋಪಾದೀರುತಿಹುದು ಸಿದ್ಧ ಸಾಧನ ಸರ್ವರೊಳಗನ ವದ್ಯ ನೆನಿಸುವ ಗರುಡ ಶೇಷ ಕಪರ್ದಿ ಮೊದಲಾದ ಮರರೆಲ್ಲರೂ ದಾಸರೆನಿಸುವರು ಗಣದೊಳಗೆ ತಾನಿದ್ದು ರುಜುವೆಂದೆನಿಸಿಕೊಂಬನು ಕಲ್ಪಶತ ಸಾಧನವಗೈದ ನಂತರದಿ ತಾ ಕಲ್ಕಿಯೆನಿಸುವನು ದ್ವಿನವತೀತಿಯ ಪ್ರಾಂತ ಭಾಗದ ಅನಿಲ ಹನುಮದ್ ಭೀಮ ರೂಪದಿ ಧನುಜರೆಲ್ಲರ ಸದೆದು ಮಧ್ವಾಚಾರ್ಯನೆನಿಸಿದನು ವಿಶ್ವವ್ಯಾಪಕ ಹರಿಗೆ ತಾಸಾದೃಶ್ಯ ರೂಪವ ಧರಿಸಿ ಬ್ರಹ್ಮ ಸರಸ್ವತಿ ಭಾರತಿಗಳಿಂದೊಡಗೂಡಿ ಪವಮಾನ ಶಾಶ್ವತ ಸುಭಕ್ತಿಯಲ್ಲಿ ಸುಜ್ಞಾನ ಸ್ವರೂಪನ ರೂಪಗುಣಗಳ ನಶ್ವರವು ಎಂದೆನು ತೇಳುವ ಶ್ರುತಿಗಳೊಳಗಿದ್ದು ಖೇಟ ಕುಕ್ಕುಟ ಜಲಟವೆಂಬ ತ್ರಿಕೋಟಿ ರೂಪವ ಧರಿಸಿ ಸತತ ನಿಷಾಟರನ್ನು ಸಂಹರಿಸಿ ಸಲಹುವ ಸರ್ವಸಜ್ಜನರ ಕೈಟ ಭಾರಿಯ ಪುರದ ಪ್ರಥಮ ಕವಾಟವೆನಿಸುವ ಗರುಡ ಶೇಷ ಲಲಾಟಲೋಚನ ಮುಖ್ಯ ಸುರರಿಗೆ ಆವ ಕಾಲದಲ್ಲಿ ಈ ರುಜುಗಳೊಳಗೊಬ್ಬ ಸಾಧನ ನೂರು ಕಲ್ಪದಿ ಮಾಡಿ ಕರೆಸುವ ಚಾರುತರ ಮಂಗಳ ಸುನಾಮದಿ ಕಲ್ಪದಲ್ಲಿ ಸೂರಿಗಳು ಸಂತುತಿಸಿ ವಂದಿಸೆ ಘೋರ ದುರಿತಗಳಳಿದು ಪೋಪು ಮಾರಮಣ ಸಂಪ್ರೀತನಾಗುವ ಸರ್ವಕಾಲದಲ್ಲಿ ಪಾಹಿ ಕಲ್ಕಿಸು ತೇಜದಾಸನೆ ಪಾಹಿ ಧರ್ಮ ಧರ್ಮ ಖಂಡನೆ ಪಾಹಿ ವರ್ಚಸ್ವೀ ಖಷಣ ನಮೋ ಸಾಧು ಮಹಿಪತಿಯೇ ಪಾಹಿ ಸದ್ಧರ್ಮಗ್ನ ಧರ್ಮಜ ಪಾಹಿ ಸಂಪೂರ್ಣ ಶುಚಿ ವೈಕೃತ ಪಾಹಿ ಅಂಜನ ಸರ್ಷಪನೆ ಖರ್ಪಟನೆ ಶ್ರದ್ಧಾಹ್ವಾ
ಪಾಹಿ ಸಂಧ್ಯಾತ ವಿಜ್ಞಾನನೆ ಪಾಹಿ ಮಹಾವಿಜ್ಞಾನ ಕೀರ್ತನೆ ಪಾಹಿ ಸಂಕೀರ್ಣಾಖ್ಯ ಕಥನೆ ಮಹಾಬುದ್ಧ ಜಯ ಪಾಹಿ ಸುಮಹತ್ತರ ಸುವೀರ್ಯನೆ ಪಾಹಿ ಮಾಂ ಮೇಧಾವಿ ಜಯ ಜಯ ಪಾಹಿ ಮಾಂ ರಂತಿಂ ನಮನು ಮಾಂ ಪಾಹಿ ಮಾಂ ಪಾಹಿ ಪಾಹಿ ಮಾಂ ಪಾಹಿ ಪಾಹಿ ಮೋದ ಪ್ರಮೋದ ಸಂತಸ ಪಾಹಿ ಆನಂದ ಸಂತುಷ್ಟನೆ ಪಾಹಿ ಮಾಂ ಚಾರ್ವಾಂಗ ಚಾರು ಸುಬಾಹು ಚಾರು ಪದ ಪಾಹಿ ಪಾಹಿ ಸುಲೋಚನನೆ ಮಾಂ ಪಾಹಿ ಸಾರಸ್ವತ ಸುವೀರನೆ ಪಾಹಿ ಪ್ರಾಜ್ಞನೆ ಕಪಿಯಲಂಪಟ ಪಾಹಿ ಸರ್ವಜ್ಞ ಪಾಹಿ ಸರ್ವಜ್ಞ ಪಾಹಿ ಮಾಂ ಸರ್ವಜಿತು ಮಿತ್ರನೆ ಪಾಹಿ ಪಾಪ ವಿನಾಶಕನೆ ಮಾಂ ಪಾಹಿ ಧರ್ಮ ವಿನೇತ ಶಾರದ ಓಜಸು ತಪಸ್ವೀ ಪಾಹಿ ಮಾಂ ತೇಜಸ್ವಿ ನಮೋ ಮಾಂ ಪಾಹಿ ದಾನ ಸುಶೀಲ ನಮೋ ಮಾಂ ಪಾಹಿ ಯಜ್ಞ ಸುಕರ್ತ ಯಜ್ವೀಯಾಗವರ್ತಕನೇ ಪಾಹಿ ಪ್ರಾಣತ್ರಾಣ ಅಮರುಷಿ ಪಾಹಿ ಮಾಂ ಉಪದೇಷ್ಟ ಮಾರಕ ಪಾಹಿ ಕಾಲಕ್ರೀಡನ ಸುಕರ್ತ ಸುಕಾಲಗ್ನ ಪಾಹಿ ಕಾಲ ಸುಸೂಚಕನೆ ಮಾಂ ಪಾಹಿ ಕಲಿ ಸಂಹರ್ತ ಕಲಿ ಮಾಂ ಪಾಹಿ ಕಾಲ ಶ್ಯಾಮರೇತ ಸದಾರತ ಸುಬಲನೇ ಸದಾರತ ಸುಬಲನೇ ಪಾಹಿ ಪಾಹಿ ಸಹೋ ಸದಾ ಕಪಿ ಪಾಹಿ ಗಮ್ಯ ಜ್ಞಾನ ದಶಕುಲ ಪಾಹಿ ಮಾಂ ಶ್ರೋತವ್ಯ ನಮೋ ಸಂಕೀರ್ತವ್ಯ ನಮೋ ಪಾಹಿ ಮಾಂ ಮಂತವ್ಯ ಕವ್ಯನೆ ಪಾಹಿ ಮಾಂ ದ್ರಷ್ಟವ್ಯ ಸಖ್ಯನೆ ಪಾಹಿ ಮಾಂ ಗಂತವ್ಯ ಕ್ರವ್ಯನೆ ಪಾಹಿ ಸ್ಮರ್ತವ್ಯ ಪಾಹಿ ಸ್ಮರ್ತವ್ಯ ಪಾಹಿ ಸವ್ಯ ಸುಭವ್ಯ ನಮೋ ಮಾಂ ಪಾಹಿ ಸ್ವರ್ಗವ್ಯ ನಮೋ ಭಾವ್ಯನೆ ಪಾಹಿ ಮಾಂ ಜ್ಞಾತವ್ಯ ನಮೋ ವಕ್ತವ್ಯ ಗವ್ಯ ನಮೋ ಪಾಹಿ ಮಾಂ ಲಾತವ್ಯ ವಾಯುವೆ ಪಾಹಿ ಬ್ರಹ್ಮ ಬ್ರಾಹ್ಮಣ ಪ್ರಿಯ ಪಾಹಿ ಪಾಹಿ ಸರಸ್ವತಿ ಪತೆ ಜಗದ್ಗುರುವರ್ಯ ಜಗದ್ಗುರುವರ್ಯ ವಾಮನ ಪುರಾಣದಲ್ಲಿ ಪೇಳಿದ ಈ ಮಹಾತ್ಮರ ಪರಮ ಮಂಗಳ ನಾಮಗಳ ಸಂಪ್ರೀತಿ ಪೂರ್ವಕ ನಿತ್ಯ ಸ್ಮರಿಸುವರ ಶ್ರೀ ಮನೋಹರನವರು ಬೇಡಿದ ಕಾಮಿತಾರ್ಥಗಳಿತ್ತು ತನ್ನ ತ್ರಿಧಾಮದೊಳಗನು ದಿನದಲ್ಲಿಟ್ಟಾನಂದ ಪಡಿಸುವನು ಇಟ್ಟಾನಂದ ಪಡಿಸುವನು ಈ ಸಮೀರಗೆ ನೂರು ಜನುಮ ಮಹಾಸುಖ ಪ್ರಾರಬ್ಧ ಭೋಗ ಪ್ರಯಾಸವಿಲ್ಲದ ಲೈದಿದನು ಲೋಕಾಧಿಪತ್ಯವನು ಭೂಸುರನ ಒಪ್ಪಿಡಿ ಅವಲಿಗೆ ವಿಶೇಷ ಸೌಖ್ಯವನಿತ್ತದಾತನ ದಾಸವರ್ಯನು ಲೋಕಪತಿ ಎನಿಸುವುದು ಅಚ್ಚರಿಯೇ ಎನಿಸುವುದು ಅಚ್ಚರಿಯೇ ವಿಶತಕಲ್ಪಗಳಲ್ಲಿ ಬಿಡದಿ ಪೆಸರಿನಿಂದಲಿ ಕರೆಸಿದನು ತನ್ನ ಶಗಮರರೊಳಿಟ್ಟು ಮಾಡುವ ನವರ ಸಾಧನವ ಅಸದುಪಾಸನೆ ಗೈವ ಕಲ್ಯಾದ್ಯ ಸುರಪರ ಸಂಹರಿಸಿತ ಕೊಂಬಸಿರ ಪದ ವೈದಿದನು ಗುರುಪವಮಾನಸತಿಯೊಡನೆ ಅನಿಮಿಷರ ನಾಮದಲ್ಲಿ ಕರೆಸುವ ಅನಿಲ ದೇವನು ಒಂದು ಕಲ್ಪದಿ ವನಜ ಸಂಭವನೆನಿಸಿ 87 ವರುಷ ಗುಣತ್ರಯ ವಿವರ್ಜಿತನ ಮಂಗಳ ಗುಣಕ್ರಿಯ ಸ್ವರೂಪಗಳ ಉಪಾಸನವು ಅವ್ಯಕ್ತಾದಿ ಪೃಥ್ವ್ಯಂತರದಿ ಇರುತಿಹವು ಮಹಿತ ರುಜುಗಣ ಕೊಂದೆ ಪರಮೋತ್ಸಾಹ ವಿವರ್ಜಿತವೆಂಬ ದೋಷವು ವಿಹಿತವೇ ಸರಿ ಇದನ್ನು ಪೇಳದೆ ಮುಕ್ತ ಬ್ರಹ್ಮರಿಗೆ ಬಹುದು ಸಾಮ್ಯ ಜ್ಞಾನ ಭಕುತಿಯು ದ್ರುಹಿಣ ಪದ ಪರ್ಯಂತ ವೃದ್ಧಿಯು ಬಹಿರುಪಾಸನೆ ಉಂಟ ನಂತರ ಬಿಂಬದರ್ಶನವು ಜ್ಞಾನರಹಿತ ಭಯತ್ವ ಪೇಳ್ವ ಪುರಾಣ ದೈತ್ಯರ ಮೋಹಕವು ಚತುರ ನನಗೆ ಕೂಡುವುದೆ ಮೋಹ ಜ್ಞಾನ ಭಯ ಶೋಕ ಭಾನುಮಂಡಲ ಚಲಿಸಿದಂದದಿ ಕಾಣುವುದು ದೃಗ್ದೋಷದಿಂದಲಿ ಶ್ರೀನಿವಾಸನ ಪ್ರೀತಿ ಗೋಸುಗ ತೋರ್ದನಲ್ಲದಲೇ
ಕಮಲ ಸಂಭವ ಸರ್ವರೊಳಗುತ್ತಮನೆನಿಸುವನು ಎಲ್ಲ ಕಾಲದಿ ವಿಮಲ ಭಕುತಿ ಜ್ಞಾನ ವೈರಾಗ್ಯಾದಿ ಗುಣದಿಂದ ಸಮಭ್ಯದಿ ಕವಿವರ್ಜಿತನ ಗುಣ ರಮೆಯ ಮುಖದಿಂದರಿತು ನಿತ್ಯದಿ ಯುಮಣಿ ಕೋಟಿಗಳಂತೆ ಕಾಂಬನು ಬಿಂಬರೂಪವನು ಕಾಂಬನು ಬಿಂಬರೂಪವನು ಜ್ಞಾನ ಭಕ್ತ್ಯಾದ್ಯಖಿಳ ಗುಣ ಚತುರಾನನೊಳಿಪ್ಪಂತೆ ಮುಖ್ಯ ಪ್ರಾಣನಲ್ಲಿ ಚಿಂತಿಪುದು ಯತ್ಕಿಂಚಿತ್ ಕೊರತೆಯಾಗಿ ನ್ಯೂನ ರುಜುಗಣ ಜೀವರಲ್ಲಿ ಕ್ರಮೇಣ ವೃದ್ಧಿ ಜ್ಞಾನ ಭಕುತಿ ಸಮಾನ ಭಾರತಿ ವಾಣಿಗಳಲ್ಲಿ ಪದ ಪ್ರಯುಕ್ತಧಿಕ ಪದ ಪ್ರಯುಕ್ತಧಿಕ ಸೌರಿ ಸೂರ್ಯನ ತೆರದಿ ಬ್ರಹ್ಮ ಸಮೀರ ಗಾಯತ್ರಿ ಗಿರಿಗಳೊಳು ತೋರುವುದು ಅಸ್ಪಷ್ಟ ರೂಪದಿ ಮುಕ್ತಿ ಪರ್ಯಂತ ವಾರಿಜಾಸನ ವಾಯುವಾಣಿ ಭಾರತಿಗಳಿಗೆ ಮಹಾಪ್ರಳಯದಿ ಬಾರದ ಜ್ಞಾನಾದಿ ದೋಷವು ಹರಿಕೃಪಾಬಲದಿ ಹರಿಕೃಪಾಬಲದಿ ಮೂರು ವರುಷ ನಂತರದಲ್ಲಿ ಸರೋರು ಹಾಸನ ತನ್ನ ಕಲ್ಪದಲಾರು ಮುಕ್ತಿಯ ನೈದುವರು ಅವರವರ ಕರೆದೊಯ್ದು ಚೌರಿಪುರದೊಳಗಿಪ್ಪ ನದಿಯಲ್ಲಿ ಕಾರುಣಿಕ ಸುಸ್ನಾನ ನಿಜ ಪರಿವಾರ ಸಹಿತದಿ ಮಾಡಿ ಹರಿ ಉದರವ ಪ್ರವೇಶಿಸುವ ಉದರವ ಪ್ರವೇಶಿಸುವ ವಾಸುದೇವನ ಉದರದಲ್ಲಿ ಪ್ರವೇಶಗೈದ ನಂತರದಿ ನಿರ್ದೋಷ ಮುಕ್ತರು ಉದರದಿಂಪೊರ ಮಟ್ಟು ಹರುಷದಲ್ಲಿ ಈಶನಿಂದಾಜ್ಞೆಯ ಪಡೆದ ನಂತಾಸನ ಶ್ವೇತ ದ್ವೀಪ ಮೋಕ್ಷದಿ ವಾಸವಾಗಿ ಮುಕ್ತ ದುಃಖರು ಸಂಚರಿಸುತ್ತಿಹರು ಸಂಚರಿಸುತ್ತಿಹರು ಸತ್ವ ಸತ್ವ ಮಹಾಸು ಸೂಕ್ಷ್ಮವು ಸತ್ವ ಸತ್ವಾತ್ಮಕ ಕಳೇವರ ಸತ್ಯಲೋಕಾಧಿಪನೆ ನಿಪಗತ್ಯಲ್ಪವೆರಡು ಗುಣ ಮುಕ್ತಿಯೋಗ್ಯವಿದಲ್ಲ ಜಾಂಡೋತ್ಪತ್ತಿ ಕಾರಣವಲ್ಲ ಹರಿಪ್ರೀತ್ಯರ್ಥವಾಗಿ ಜಗದ್ವ್ಯಾಪಾರಗಳ ಮಾಡುವನು ವ್ಯಾಪಾರಗಳ ಮಾಡುವನು ಪಾದ ನ್ಯೂನ ಶತಾಬ್ದ ಪರ್ಯಂತೋದಿ ಉಗ್ರತ ಪಾಹ್ವಯ ದಿಲವಣೋದಧಿಯೊಳಗೆ ಕಲ್ಪದಶ ತಪವಿದ್ದ ನಂತರದೀ ಸಾಧಿಸಿದ ಮಹದೇವ ಪದವಾರೈದು ನವ ಕಲ್ಪಾವಸಾನಕ್ಕೆ ಐದು ಅನುಶೇಷನ ಪದವ ಪಾರ್ವತಿ ಸಹಿತವಾಗಿ ಪಾರ್ವತಿ ಸಹಿತವಾಗಿ ಇಂದ್ರಮನುದಶ ಕಲ್ಪಗಳಲ್ಲಿ ಸುನಂದ ನಾಮದಿ ಶ್ರವಣಗೈದು ಮುಕುಂದನ ಪರೋಕ್ಷಾರ್ಥ ನಾಲ್ಕು ಸುಕಲ್ಪ ತಪವಿದ್ದು ನೊಂದು ಪೊಗೆಯೊಳು ಕೋಟಿ ವರುಷ ಪುರಂದರನು ಅದನುಂಡ ನಂತರ ಪೊಂದಿದನು ನಿಜ ಲೋಕ ಸುರಪತಿ ಕಾಮನಿದರಂತೆ ಸುರಪತಿ ಕಾಮನಿದರಂತೆ ಕರೆಸುವರು ಪೂರ್ವದಲ್ಲಿ ಚಂದ್ರಾರ್ಕರತಿ ಶಾಂತ ಸ್ವರೂಪ ನಾಮದಿ ಎರಡೆರಡು ಮನು ಕಲ್ಪ ಶ್ರವಣವಗೈದು ಮನು ಕಲ್ಪ ವರತಪೋಬಲದಿಂದಲರ್ವಾಕ್ಷಿರಗಳಾಗೀರೈದು ಸಾವಿರ ವರುಷ ದುಃಖವ ನೀಗಿ ಕಾಂಬರು ಬಿಂಬರೂಪವನು ಕಾಂಬರು ಬಿಂಬರೂಪವನು ಸಾಧನಗಳ ಪರೋಕ್ಷ ನಂತರ ಐದುವರು ಮೋಕ್ಷವನು ಶಿವಶಕ್ರಾದಿ ದಿವಿಜರು ಉಕ್ತ ಕ್ರಮದಿಂ ಕಲ್ಪ ಸಂಖ್ಯೆಯಲಿ ಐದಲೆಯ ಗೈವತ್ತು ಉಪೇಂದ್ರ ಸಹೋದರನಿಗಿಪ್ಪತ್ತು ದ್ವಿನವತ್ವಗಾಧಿಪತಿ ಪ್ರಾಣನಿಗೆ ಗುರುಮನುಗಳಿಗೆ ಷೋಡಶವು ಗುರುಮನುಗಳಿಗೆ ಷೋಡಶವು ಪ್ರವಹ ಮರುತಗೆ ಹನ್ನೆರಡು ಸೈಂಧವ ದಿವಾಕರ ಧರ್ಮರಿಗೆ ದಶನ ವಸು ಕಲ್ಪವು ಮಿತ್ರರಿಗೆ ಶಶಶತ ಜನಕ್ಕೆ ಎಂಟು ಕವಿ ಸನಕಸು ಸನಂದನ ಸನತ್ ಕುವರ ಮುನಿಗಳಿಗೇಳು ವರುಣನ ಯುವತಿ ಪರ್ಜನ್ಯಾದಿ ಪುಷ್ಕರಗಾರು ಕಲ್ಪದಲ್ಲಿ ಪುಷ್ಕರಗಾರು ಕಲ್ಪದಲ್ಲಿ ಐದು ಕರ್ಮಜ ಸುರರಿಗಾಜಾನಾದಿಗಳಿಗೀರೆರಡು ಕಲ್ಪಾರ್ಧಾಧಿಕತ್ರಯ ಗೋಪಿಕಾ ಸ್ತ್ರೀಯರಿಗೆ ಪಿತೃತ್ರಯವು ಈ ದಿವೌಕಸ ಮನುಜ ಗಾಯಕರೈದುವರು ಎರಡೊಂದು ಕಲ್ಪ ನರಾಧಿಪರಿಗರೆ ಕಲ್ಪದೊಳಗ ಪರೋಕ್ಷವಿರುತಿಹುದು ಅಪರೋಕ್ಷವಿರುತಿಹುದು
ದೀಪಗಳನನುಸರಿಸಿ ದೀಪ್ತಿಯು ವ್ಯಾಪಿಸಿ ಮಹಾತಿಮಿರ ಕಳೆದು ಪರೋಪಕಾರವ ಮಾಳ್ಪ ತೆರದಂದದಲ್ಲಿ ಪರಮಾತ್ಮ ಆಪಯೋಜಾಸನ ನೊಳಿದ್ದು ಸ್ವರೂಪ ಶಕ್ತಿಯ ವ್ಯಕ್ತಿ ಗೈಸುತ ತಾಪೊಳೆ ಮನವರಂತೆ ಚೇಷ್ಟೆಯ ಮಾಡಿ ಮಾಡಿಸುತ ಚೇಷ್ಟೆಯ ಮಾಡಿ ಮಾಡಿಸುತ ಸೋದರ ಸ್ಥಿತ ಪ್ರಾಣ ರುದ್ರೇಂದ್ರಾದಿಸುರರಿಗೆ ದೇಹಗಳ ಕೊಟ್ಟಾದರದಲ ವರವರ ಸೇವೆಯ ಕೊಂಬನವರತ ಮೋದ ಬೋಧ ದಯಾಬ್ಧಿ ತನ್ನವರಾಧಿ ರೋಗವ ಕಳೆದು ಮಹದಪರಾಧಗಳ ನೋಡದಲೆ ಸಲಹುವ ಸತತ ಸ್ಮರಿಸುವರ ಸತತ ಸ್ಮರಿಸುವರ ಪ್ರತಿ ಪ್ರತಿ ಕಲ್ಪದಲ್ಲಿ ಸೃಷ್ಟಿ ಸ್ಥಿತಿ ಲಯವ ಮಾಡುತ್ತಲೆ ಮೋದಿ ಪಚತುರ ಮುಖ ಪವಮಾನರನ್ನವ ಮಾಡಿ ಭುಂಗಿಸುವ ಘೃತವೇ ಮೃತ್ಯುಂಜಯನ ನಿಪದೇವತೆಗಳೇ ಉಪಶೇಚನರು ಶ್ರೀಪತಿಗೆ ಮೂರ್ಜಗವೆಲ್ಲ ಓದನ ಅತಿಥಿಯನಿಸಿಕೊಂಬ ಅತಿಥಿಯನಿಸಿಕೊಂಬ ಗರ್ಭಿಣಿ ಸ್ತ್ರೀ ಉಂಡ ಭೋಜನ ಗರ್ಭಗತ ಶಿಶು ಉಂಬ ತೆರದಲ್ಲಿ ನಿರ್ಭಯನು ತಾನುಂಡುಣಿಸುವನು ಸರ್ವ ಜೀವರಿಗೆ ನಿರ್ಬಲತಿ ಪರಮಾಣು ಜೀವಗೆ ಅಬ್ಬುವುದೇ ಸ್ಥೂಲಾನ್ನ ಭೋಜನ ಅರ್ಭಕರು ಪೇಳುವರು ಕೋವಿದರಿದನ್ವಡಂಬಡರು ಕೋವಿದರಿದನ್ವಡಂಬಡರು ಅಪಚಯಗಳಿಲ್ಲುಂಡುದುದರಿಂದು ಪಚಯಗಳಿಲ್ಲ ಮರಗಣದೊಳಗು ಪಮರೆನಿಸುವರಿಲ್ಲ ಜನುಮಾದಿಗಳು ಮೊದಲಿಲ್ಲ ಅಪರಿಮಿತ ಸನ್ಮಹಿಮನರಹರಿ ಅಪುನರಾವರ್ತನನು ಮಾಡುವ ಕೃಪಣವತ್ಸಲ ಸ್ವಪದ ಸೌಖ್ಯವನಿತ್ತು ಶರಣರಿಗೆ ಸೌಖ್ಯವನಿತ್ತು ಶರಣರಿಗೆ ಬಿತ್ತಿ ಬೀಜವ ಭೂಮಿಯೊಳು ನೀರೆತ್ತಿ ಬೆಳೆಸಿದ ಬೆಳಸು ಪ್ರಾಂತಕ್ಕೆ ಕಿತ್ತು ಮೆಲುವಂದದಲ್ಲಿ ಲಕುಮೀರ ಮಣಲೋಕಗಳ ಮತ್ತೆ ಜೀವರ ಕರ್ಮ ಕಾಲೋತ್ಪತ್ತಿ ಸ್ಥಿತಿ ಲಯ ಮಾಡುತ್ತಲಿ ಸಮವರ್ತಿಯೆನಿಸುವ ಖೇದ ಮೋದಗಳಿಲ್ಲದ ನವರತ ಮೋದಗಳಿಲ್ಲದ ನವರತ ಶ್ವಸನ ರುದ್ರೇಂದ್ರ ಪ್ರಮುಖ ಸುಮನ ಸರೊಳಿದ್ದರು ಕ್ಷುತ್ಪಿಪಾಸಗಳು ವಶದೊಳಿಪ್ಪುವು ಸಕಲ ಭೋಗಕ್ಕೆ ಸಾಧನಗಳಾಗಿ ಅಸುರ ಪ್ರೇತ ಪಿಶಾಚಿಗಳ ಬಾಧಿಸುತ್ತಲಿಪ್ಪು ದಿನ ದಿನದಿ ಮಾನಿಸರೊಳಗೆ ಮೃಗ ಪಕ್ಷಿ ಜೀವರೊಳಿದ್ದು ಪೋಗುವು ಇದ್ದು ಪೋಗುವು ವಾಸುದೇವಗೆ ಸ್ವಪ್ನ ಸುಷುಪ್ತಿ ಪಿಪಾಸೆ ಕ್ಷುದೆ ಭಯ ಶೋಕ ಮೋಹಾಯಾಸ ವಿಸ್ಮೃತಿ ಮಾತ್ಸರ್ಯ ಮದ ಪುಣ್ಯ ಪಾಪಾದಿ ದೋಷವರ್ಜಿತನೆಂದು ಬ್ರಹ್ಮ ಸದಾಶಿವಾದಿ ಸಮಸ್ತ ದಿವಿಜರುಪಾಸನೆ ಗೈದೆಲ್ಲ ಕಾಲದಿ ಮುಕ್ತರಾಗಿಹರು ಮುಕ್ತರಾಗಿಹರು ಪರಮ ಸೂಕ್ಷ್ಮ ಕ್ಷಣ ವೈದು ತ್ರುಟಿ ಕರೆಸುವುದು 50 ತ್ರುಟಿ ಲವ 2 ಲವವು ನಿಮಿಷ ನಿಮಿಷಗಳೆಂಟು ಮಾತ್ರ ಯುಗ ಗುರುದಶ ಪ್ರಾಣವು ಪಳವು 12 ಬಾಣವು ಗಳಿಗೆ 30 ಇರುಳು ಹಗಲರವತ್ತು ಘಟಿಕಗಳ ಹೋರಾತ್ರಿಗಳು ಘಟಿಕಗಳ ಹೋರಾತ್ರಿಗಳು ಈ ದಿವಾರಾತ್ರಿಗಳೆರಡು 15 ಪಕ್ಷಗಳೆರಡು ಮಾಸಗಳಾದ ಪವು ಮಾಸದ್ವಯವೆರುತು ಋತು ತ್ರಯಗಳಯನ 5 ಅಯನದ್ವಯಾಬ್ಧ ಕೃತಾದಿಯುಗಗಳು ದೇವಮಾನದಿ ದ್ವಾದಶ ಸಹಸ್ರ ವರುಷಗಳ ಹೌ ಅದನ್ನು ಪೇಳುವೆನು ಅದನ್ನು ಪೇಳುವೆನು ಚತುಸ್ಸಾವಿರದೆಂಟುನೂರವು ಕೃತಯುಗಕ್ಕೆ 3000 ಸಲೆ ಷಟ್ಶತವು ತ್ರೇತೆಗೆ ದ್ವಾಪರಕ್ಕೆ 2400 ದಿತಿಜಪತಿ ಕಲಿಯುಗಕ್ಕೆ 1000 ಶತಗಳ ದ್ವಯ ಕೂಡಿ ಈ ದೇವತೆಗಳಿಗೆ 12000 ಅಹವು ವರುಷಗಳು ಅಹವು ವರುಷಗಳು ಪ್ರಥಮ ಯುಗ ಕೇಳಧಿಕವರೆ 2600 ಮನುಷ್ಯ ಮಾನಾಬ್ಧಗಳು ಷಣ್ಣವತಿ ಮಿತ ಸಹಸ್ರದ ಲಕ್ಷ ದ್ವಾದಶ ದ್ವಿತೀಯ ತೃತೀಯಕ್ಕೆ 800000 ಚತುಷ್ಷಷ್ಟಿ ಸಹಸ್ರ ಕಲಿಗಿದರರ್ಥ ಚಿಂತಿಪುದು ಅರ್ಧ ಚಿಂತಿಪುದು
ಮೂರಧಿಕ ನಾಲ್ವತ್ತು ಲಕ್ಷದಲಾರು ಮೂರೆರಡಧಿಕ ಸಾವಿರ ಈರೆರಡು ಯುಗ ವರುಷ ಸಂಖ್ಯೆಯ ಗೈಯಲೆ ನಿತಿಹುದೋ ಸೂರಿ ಪೆಚ್ಚಿಸೆ ಸಾವಿರದ ನಾನ್ನೂರು ಮೂವತ್ತೆರಡು ಕೋಟಿ ಸರೋರು ಹಾಸನಗಿದು ದಿವಸವೆಂಬರು ವಿಪಶ್ಚಿತರು ಎಂಬರು ವಿಪಶ್ಚಿತರು ಶತಧೃತಿಗೆ ಈ ದಿವಸಗಳು ತ್ರಿಂಶತಿಯು ಮಾಸ ದ್ವಾದಶಾಬ್ದವು ಶತವೆರಡರುಳು ಸರ್ವ ಜೀವೋತ್ಪತ್ತಿ ಸ್ಥಿತಿ ಲಯವು ಶ್ರುತಿ ಸ್ಮೃತಿಗಳು ಪೇಳುತಿಹವಚ್ಚುತಗೆ ನಿಮಿಷವಿದೆಂದು ಸುಖ ಶಾಶ್ವತಗೆ ಪಾಸಟಿ ಎಂಬರೆ ಬ್ರಹ್ಮಾದಿ ದಿವಿಜರನು ಬ್ರಹ್ಮಾದಿ ದಿವಿಜರನು ಆದಿ ಮಧ್ಯಾಂತಗಳು ಇಲ್ಲದ ಮಾಧವಗಿದುಪಚಾರವೆಂದುರುಗಾದಿ ವೇದ ಪುರಾಣಗಳು ಪೇಳುವು ನಿತ್ಯದಲ್ಲಿ ಮೋದಮಯನಾನುಗ್ರಹವ ಸಂಪಾದಿಸಿರಮ ಬ್ರಹ್ಮ ರುದ್ರೇಂದ್ರಾದಿಗಳು ತಂ ತಮ್ಮ ಪದವಿಯ ನೈದಿ ಸುಖಿಸುವರು ಪದವಿಯ ನೈದಿ ಸುಖಿಸುವರು ಈ ಕಥಾಮೃತ ಪಾನ ಸುವಿವೇಕಿಗಳಿಗಲ್ಲದಲೆ ವೈಶಿಕ ವ್ಯಾಕುಲ ಕುಚಿತ್ತರಿಗೆ ದೊರೆಯುವುದೆ ಆವ ಕಾಲದಲ್ಲಿ ಲೋಕವಾರ್ತೆಯ ಬಿಟ್ಟು ಇದನವಲೋಕಿಸುತ್ತ ಮೋದಿ ಪರಿಗೊಲಿದು ಕೃಪಾಕರ ಜಗನ್ನಾಥ ವಿಠಲ ಕಾಯುವ ಕರುಣದಲ್ಲಿ ಕಾಯುವ ಕರುಣದಲ್ಲಿ ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು ಆದರದಿ ಕೇಳುವುದು ಆದರದಿ ಕೇಳುವುದು ಆದರದಿ ಕೇಳುವುದು